ನಾನು ಹೇಳ್ತಿರೋದ್ರಲ್ಲಿ ಯಾವುದು ಸುಳ್ಳಲ್ಲ. ನೀನೇ ಒಂದ್ಸಲ ಯೋಚನೆ ಮಾಡಿ ನೋಡು, ನಿನ್ನನ್ನ ಟ್ರಿಪ್ ಕರ್ಕೊಂಡು ಹೋದವ್ರು ಯಾರು, ಮನೆಯವ್ರನ್ನೆಲ್ಲ ಅವಾಯ್ಡ್ ಮಾಡಿದ್ಯಾರು. ಈ ಅವಿನಾಶ್ ಮಾತುಗಳನ್ನೆಲ್ಲ ಕೇಳ್ಕೊಂಡು ನಿನ್ ಸ್ಕ್ರಾಪ್ ತರ ಮನೇಲಿ ಬಿದ್ದಿರ್ಬೇಕು ಅಂತಾನೆ ಈ ಅರೇಂಜ್ಮೆಂಟ್. ಅಷ್ಟೇ ಅಲ್ಲ, ನೀನ್ ಯಾವಾಗ ಜಿ ಪಿ ಎಗ್ ಸೈನ್ ಮಾಡ್ಕೊಡ್ತೀಯೋ ಅವಾಗ್ಲಿ ಅವಿನಾಶ್ ನಿನ್ ತಲೆ ತೆಗಿತಾನೆ. ಇಷ್ಟಕ್ಕೆ ಮುಗೀತು ಅಂತ ಅನ್ಕೋಬೇಡ ತನಕ. ಈ ಅವಿನಾಶ್ ನಿನ್ ಕಾಲ್ ಮುರಿದು ನನ್ನನ್ನ ಮದ್ವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದ. ಈಗ ನನಗೂ ಉಲ್ಟಾ ಹೊಡಿತಾ ಇದ್ದಾನೆ ಅವಿನಾಶ್. ಪ್ರತಿ ಕ್ಷಣ ನಿನಗೆ ಮೋಸ ಮಾಡ್ತಿದ್ದಾನೆ, ಅದು ಅಲ್ಲದೆ ನನಗೂ ಮೋಸ ಮಾಡ್ತಿದ್ದಾನೆ. ಕೊನೆಗೂ ನೀವ್ ನನಗ್ ದ್ರೋಹ ಮಾಡ್ಬಿಟ್ರಿ. ನೀವಿಷ್ಟು ಕ್ರೂರಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನೀವ್ ಬದ್ಲಾಗಿದ್ದೀರಿ ಅಂತ ನಾನು ಎಷ್ಟೋ ಖುಷಿ ಪಟ್ಟಿದ್ದೆ. ನಿಮಗ್ ನನಗಿಂತ ಮನೆ ಆಸ್ತಿ ದುಡ್ಡೇ ದೊಡ್ಡದಾಗೋಯ್ತ. ಇವತ್ತಿಗೆ ನನ್ನ ನಿಮ್ಮ ಋಣ ಇಲ್ಲಿಗೆ ಮುಗ್ದು ಹೋಯ್ತು. ಇನ್ನು ಒಂದು ಕ್ಷಣನೂ ನಾನು ಈ ಮನೇಲಿರಲ್ಲ. ಈ ಮನೆದು ಅಂತ ಒಂದು ಹುಲ್ಕಡ್ಡಿನೂ ನನಗೆ ಬೇಡ. ಹುಟ್ಟು ಬಟ್ಟೆಲೆ ಈ ಮನೆ ಬಿಟ್ಟು ಹೊರಟೋಗ್ತೇನೆ. ಕಂಕ ನನ್ನ ಮಾತು ಕೇಳು, ದುಡುಕ್ಬೇಡ, ನನ್ನನ್ನ ಈ ಮನೆನ ಬಿಟ್ಟು ಹೋಗ್ಬೇಡ ಕನಕ, ಪ್ಲೀಸ್. ಇಲ್ಲ, ಇಷ್ಟೆಲ್ಲ ಆದ್ಮೇಲೂ ನಾನ್ ನಿಮ್ಮನ್ನ ನಂಬೋದ್ರಲ್ಲಿ ಅರ್ಥನೇ ಇಲ್ಲ ಕನಕ. ಈ ಪ್ರಿಯಾ ಹೇಳಿದಲ್ಲ ಸತ್ಯ, ನಾನು ಒಪ್ಕೋತೀನಿ. ಯಾವ ದುಡ್ಡಿನ ಪಿಶಾಚಿ ಮೆಟ್ಕೊಂಡಿತ್ತೋ ಏನೋ, ನಾನು ತಪ್ಪು ಮಾಡ್ಬಿಟ್ಟೆ. ಆದ್ರೆ ನಾನೀಗ ಮೊದ್ಲೇ ನಮ್ಮನ್ನ ಅಷ್ಟಲ್ಲ ಕನಕ, ನಾನು ಬದಲಾಗಿದ್ದೀನಿ, ನನ್ನ ನಂಬು ಪ್ಲೀಸ್. ಇಲ್ಲ, ನೀವೇನೇ ಹೇಳಿ ನಾನು ಮಾತ್ರ ನಿಮ್ಮನ್ನ ನಂಬಲ್ಲ. ಕನಕ, ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಿದ್ದೀನಲ್ಲ, ಅದಕ್ಕೆ ನೀನು ಯಾವ ಶಿಕ್ಷೆ ಬೇಕಾದ್ರೂ ಕೊಡು, ನಾನು ಅನುಭವಿಸಕ್ಕೆ ರೆಡಿ. ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ ಕನಕ, ನೀನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಕನಕ. ದಯವಿಟ್ಟು ನನ್ನ ನಂಬು, ನಿನಗೆ ಕೈ ಮುಗಿದ್ಬೇಕಾದ್ರೆ ಕೇಳ್ಕೊತೀನಿ. ನನ್ನ ಬಿಟ್ಟು ಮಾತ್ರ ಹೋಗ್ಬೇಡ ಕನಕ, ನಾನು ಬಿಟ್ಟು ಹೋಗ್ಬೇಡ. ಇಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಯಾಕ್ರೆ ಹಾಕೋಕೊಂಡ್ರೆ ಏನಾಯ್ತು ಅಂದ್ರೆ, ನಾನು ಇಷ್ಟೊ ತನಕ ಕಂಡಿದ್ದು ಕನ್ಸ. ಯಾಕೆ ಇಷ್ಟೊಂದು ಬೆರ್ತಿದ್ದೀರ, ಏನಾದ್ರೂ ಕೆಟ್ಟ ಕನ್ಸ್ ಬಿತ್ತಾ? ನೋಡು, ನೀನ್ ಯಾವತ್ತೂ ನನ್ನ ಬಿಟ್ಟು ಹೋಗ್ಬಾರ್ದು. ಬಿಟ್ಟೋಗಲ್ಲ ತಾನೆ? ನಾನು ಎಲ್ಲೂ ಹೋಗಲ್ಲ ರೀ, ಇಲ್ಲೇ ಇರ್ತೀನಿ. ನಿಮ್ಗೆ ಯಾವುದೋ ಕೆಟ್ಟ ಕನ್ಸು ಬಿದ್ದಿರ್ಬೇಕು, ಏನೂ ಆಗಲ್ಲ, ಮಲ್ಕೊಳ್ಳಿ. ಇನ್ನೂ ಏನ್ ಹಾಗೆ ನೋಡ್ತಿದ್ದೀರ, ಮಲ್ಕೊಳ್ಳಿ. ನಾನ್ ಸಾಧಿಸ್ ತೋರಿಸ್ತೀನಿ ಅಂತ ನಿಮ್ಮ ಮುಂದೆ ಇದೇ ತರ ನಿಂತು
ಚಾಲೆಂಜ್ ಮಾಡಿದ್ದೆ. ಆದ್ರೆ ನಾನು ಸಾಹಸ ಕೊಟ್ಟಿದ್ದ ಯಾವ ಸಾಧನೆನೂ ಅಲ್ಲ. ನಿಮ್ಮ ಕನಕನ ವಿರುದ್ಧ ದ್ವೇಷ ಸಾಧನೆ ಅಂತ ಹಠ ತೊಟ್ಟಿದ್ದೆ. ಅಪ್ಪ ನಾನು ಇದುವರೆಗೂ ಬದಲಾಗಿರ್ಲಿಲ್ಲಪ್ಪ. ಬದಲಾಗಿರೋತ್ರ ನಾಟಕ ಆಡಿ ಕುತ್ತಿಗೆ ಕುಯ್ಯೋ ಲೆಕ್ಕಾಚಾರ ಹಾಕೊಂಡಿದ್ದೆ. ಅಪ್ಪ ಕನಕನ್ ಕಾಲ್ ಮುರಿದು ಅವಳ ಮೂಲೆಯಲ್ಲಿ ಕೂರಿಸಿ ನೀವು ನನಗೆ ಮಾಡಿದ ದ್ರೋಹಕ್ಕೆ ಸೇರ್ ತಿಳಿಸ್ಕೋಬೇಕು ಅಂದ್ಕೊಂಡಿದ್ದೆ. ಆದ್ರೆ ಆ ಕನಕ ತನ್ನ ಪ್ರೀತಿಯಿಂದ ನನ್ನ ದ್ವೇಷನೆ ಗೆದ್ಬಿಟ್ಲು. ಅವಳಲ್ಲಿದ್ದ ನಿಷ್ಕಲ್ಮಶ ಪ್ರೀತಿಯಿಂದ ನನ್ನಲ್ಲಿದ್ದ ವಿಷ ದ್ವೇಷ ಎಲ್ಲ ಕರ್ಗೋಯ್ತು. ಕರ್ಗೋಯ್ತಪ್ಪ. ಅವಳು ನನ್ನನ್ನೇ ಕಟ್ಟಿ ತನ್ನ ಹೃದಯದ ಮೂಲೆಯಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾಳಪ್ಪ. ಏನೇ ಅನ್ನಿ, ಕೊನೆಗೂ ನೀವು ಗೆದ್ಬಿಟ್ರಿ ಅಪ್ಪ. ನಾನು ಸೋತು ಹೋಗ್ಬಿಟ್ಟೆ, ನಾನು ಸೋತು ಹೋಗ್ಬಿಟ್ಟಪ್ಪ. ಒಳಗ್ ಬರ್ಬೋದಾ? ಬನ್ನಿ ಪ್ರಿಯ ಅವ್ರೆ. ಕನಕ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು. ನೀವ್ ನನ್ನ ಹತ್ರ ಏನ್ ಮಾತಾಡ್ಬೇಕು ಅಂತ ಬಂದಿದ್ದೀರ ಅಂತ ನನಗ್ ಚೆನ್ನಾಗ್ ಗೊತ್ತು. ನನ್ ಗಂಡ ದ್ರೋಹಿ, ಸುಳ್ಳ, ಮೋಸಗಾರ ಅಂತ ಹೇಳೋದಕ್ಕೆ ತಾನೇ ಬಂದಿದ್ದಾರ. ಕನಕ, ಹಾ, ನನಗ್ ಗೊತ್ತು ಇವ್ರು ಆಡ್ತಿರೋದೆಲ್ಲ ನಾಟಕ. ನನಗ್ ಮೋಸ ಮಾಡಿದ್ದಾರೆ ಅಂತ ಹೇಳಿ ನನ್ನನ್ನ ಇವ್ರ ಮೇಲೆ ಎತ್ಕಟ್ಟೋಗ್ತಾನೆ ಬಂದಿದ್ದಾರ. ಅಷ್ಟೇ ಅಲ್ಲ ಕನಕ, ಅದಕ್ಕಿಂತ ದೊಡ್ಡ ದ್ರೋಹ ಒಂದಿದೆ. ಏನು? ನನ್ ಗಂಡ ನನ್ನನ್ನ ಟೂರ್ಗೆ ಅಂತ ಕರ್ಕೊಂಡು ಹೋಗಿ ನನ್ ಕೊಲೆ ಮಾಡ್ಸಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾನೊಂದು ಮೂಲೆಯಲ್ಲಿ ಬಿದ್ದಿರ್ಲಿ ಅಂತ ರೌಡಿಗಳನ್ನ ಬಿಟ್ಟು ನನ್ನ ಕಾಲ್ ಮುರಿಸಿದ್ದಾರೆ. ಇದೇ ತಾನೇ ಇವ್ರು ಮಾಡಿರೋ ದ್ರೋಹ. ರೀ ಅವ್ರೆ, ಯಾಕೆ ಸುಮ್ಮನೆ ನಿಂತ್ಬಿಟ್ರಿ? ಇದೆಲ್ಲ ನನಗೆ ಹೇಗೆ ಗೊತ್ತಾಯ್ತು ಅಂತಾನ? ನನ್ನ ಗಂಡನ ನನಗೆಲ್ಲ ಹೇಳಿದ್ದಾರೆ, ತಪ್ಪು ಒಪ್ಕೊಂಡು ಪಶ್ಚಾತ್ತಾಪ ಪಟ್ಟಿದ್ದಾರೆ. ಒಂದ್ ವೇಳೆ ಅವ್ರು ನನಗೇನು ಹೇಳದೆ ಇದ್ದಿದ್ರು ನೀವ್ ಹೇಳೋದನ್ನ ನಾನು ನಂಬ್ತಿರ್ಲಿಲ್ಲ. ಹೊರಗಿನ ಅವ್ರ ಮಾತ್ ಕೇಳಿ ಕಟ್ಕೊಂಡ್ ಗಂಡನ ಅವಮಾನಿಸು ಅನ್ಮಾನಿಸೋ ಕೀಳ್ಮಟ್ಟದ ಹೆಣ್ಣು ನಾನಲ್ಲ. ಸಂಸಾರದಲ್ಲಿ ಅಪನಂಬಿಕೆ ಸಂಶಯ ಬರಲೇಬಾರ್ದು. ಪ್ರಿಯಾ ಅವ್ರೆ, ನಿಮ್ಗೊಂದ್ ವಿಷಯ ಗೊತ್ತಾ? ನಿಮ್ ಜೊತೆ ಓಡಾಡಕ್ಕೆ ನಾನೇ ನನ್ನ ಗಂಡನಿಗೆ ಪರ್ಮಿಷನ್ ಕೊಟ್ಟಿದ್ದೆ. ನಿಮ್ ಜೊತೆ ಪಾರ್ಕು, ಸಿನಿಮಾ, ಹೋಟೆಲ್ ಎಲ್ಲಿಗೆ ಬೇಕಾದ್ರೂ ಹೋಗಿ ಅಂತ ಹೇಳಿದ್ದೆ. ಇವ್ರು ಮನ್ಸು ಮಾಡಿದ್ರೆ ನಿಮ್ ಜೊತೆ ಜಾಲಿಯಾಗಿ ಸುತ್ತಾಡಬಹುದಾಗಿತ್ತು, ಆದ್ರೆ ಇವ್ರು ಹಾಗೆ ಮಾಡಲಿಲ್ಲ. ಅವತ್ತೇ ನನಗೆ ಗೊತ್ತಾಯ್ತು ಇವರು ಸಂಪೂರ್ಣವಾಗಿ ಬದಲಾಗಿದ್ದಾರೆ ಅಂತ. ಇನ್ಮೇಲೆ ಇವ್ರು ಏನೇ ಮಾಡಿದ್ರು ನಾನು ಅದನ್ನ ಕ್ಷಮಿಸ್ತೇನೆ. ನೋಡಿ ಪ್ರಿಯಾ ಅವ್ರೆ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇನ್ ಮುಂದೆ ನನಗಿವರು, ಇವ್ರಿಗೆ ನಾನು, ಬೇರೆ ಏನು ನಮಗ್ ಬೇಡ. ನಿಮಗ್ ಕೈ ಮುಗ್ದು ಕೇಳ್ಕೋತೀನಿ, ಸಾಕಿ ಸಲಹಿದ ಅಪ್ಪ ಅಮ್ಮನೇ ಒಡೆದವ್ರು ನೀವು. ಹೀಗೆ ಸಂಬಂಧದ ಹೆಸರಲ್ಲಿ ಮನೆ ಮನಸ್ಸನ್ನ ಒಡೆಯೋದಾದ್ರೆ ದಯವಿಟ್ಟು ನೀವು ಇಲ್ಲಿಗೆ ಬರಬೇಡಿ. ಏಯ್,
ನಾನ್ ಬೇಕು ಅಂದದನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ನನ್ನ ಜೊತೆ ಇರ್ತೀನಿ ಅಂತ ಮಾತು ಕೊಟ್ಟು ಈಗ ಇಂತಿ ಸರ್ಗಳ ಸೇರ್ಕೊಂಡು ನನಗೆ ಮೋಸ ಮಾಡ್ತೀಯಾ ನನಗೆ ನೀನು ಮಾಡಿರೋ ಮೋಸಕ್ಕೆ ಅವಮಾನಕ್ಕೆ ನಿನಗೆ ಸರಿಯಾದ ಪಾಠ ಕಲಿಸ್ತೀನಿ ಇಲ್ಲಿವರೆಗೂ ನಾನು ಒಬ್ಬಳೇ ಶತ್ರು ಇದ್ದಿದ್ದು ಅದು ಈ ಕನಕ ಆದರೆ ಇವತ್ತಿಂದ ನೀನು ನನಗೆ ಶತ್ರುನೇ मोस अवमानसो कीळमट्टद साके सलहद अप्प अम्मने ओडदोर नीवु ईग संबंधद हेसरल्लि मने मनसन्न ओडियोदाद्रे दयविट्टु नीवु इल्लिगे बरबेडि हुड़गिगे बंद इष्ट फास्ट गाड़ी ओडसोद निम्मंद्र मन हेण्मक्कळेल्ल केळोरु यारू इल्ल देवरु दोड्ड अन्कोंड्रप्प ओजि कल्लु गुद्दवळे यारु सिक्काकोंडिद्रे इष्टोत्तनक पीस पीस आबिडोरु ಏನಪ್ಪ ಇಷ್ಟೊಂದು ಜನ ಸೇರಿದ್ದೀರಾ ಯಾರಿಗೆ ಏನಾಯ್ತು ಯಾರೋ ದಿಮಾಕ್ ನೋಡಿ ಗುದ್ಕೊಂಡ್ಬಿಟ್ಟವಳೆ ಅಯ್ಯೋ ದೇವರೇ ಎಲ್ಲ ಜಾಗ ಬಿಡಿ ಏನಮ್ಮ ಸ್ವಲ್ಪ ಪಕ್ಕಕ್ಕೆ ಹೋಗ್ತೀಯಾ ಪ್ರಿಯಮ್ಮ ಅಯ್ಯೋ ದೇವರೇ ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದೀಯಮ್ಮ ಪ್ರಿಯಮ್ಮ ಅಯ್ಯೋ ಏನು ಮಾಡ್ಲಿ ಈಗ ಪ್ರಜ್ಞೆ ಏನು ತಪ್ಪಾಯ್ತಲ್ಲ ಏನ್ರಪ್ಪ ಯಾರಾದರೂ ಬೇಗ ಒಂದು ಆಟ ಕರೀತೀರಾ ಏನ್ರಪ್ಪ ಎಲ್ಲ ನೋಡ್ತಾ ನಿಂತಿದ್ದೀರಲ್ಲ ಈ ಹುಡುಗಿ ನನ್ನ ಮಗಳಿದ್ದ ಹಾಗೆ ನನಗೆ ಗೊತ್ತಿರೋರ ಮನೆ ಹುಡುಗಿ ಯಾರಾದರೂ ಹೋಗಿ ಒಂದಿಷ್ಟು ನೀರು ತರ್ತೀರಾ ಪ್ರಿಯಮ್ಮ ಪ್ರಿಯಮ್ಮ Oh.
ನಮ್ಮ ಮನೆಯಲ್ಲಿದ್ದೀರಮ್ಮ ಹೇಗಿದ್ದೀರಾ ಇದೇನ್ ಮನೆನಲ್ಲ ಕಾರ್ಪೊರೇಷನ್ ತೊಟ್ಟಿನ ನೀನು ಇಲ್ಲಿ ಇದ್ದೀನಲ್ಲ ನಿನ್ನ ಮನಸಲ್ಲ ದನಿಗಳ ಬೇಡಮ್ಮ ಚೇತರಿಸ್ಕೋತಾ ಇದ್ದೀರಾ ಇದು ನಿಮ್ಮ ಮನೆನೇ ಇನ್ ಸ್ವಲ್ಪ ಹೊತ್ತು ಮಲಗಿದ್ ಹೋಗಿ ಈ ಹಂದಿ ಗೂಡು ನನ್ನ ಮನೆ ಯಾಕಾಗುತ್ತೆ ನಾನು ಇನ್ ಮಲ್ಕೊಂಡಿದ್ರೆ ಮಶಾನದಲ್ಲಿ ಮಲ್ಕೊಂಡಿರೋ ತರ ಆಗುತ್ತೆ ಮಶಾನನ ನಾನು ಇಲ್ಲಿದ್ರೆ ನನಗೆ ಹೊಚ್ಚಿಡ್ದೋಗುತ್ತೆ ನಾನು ಇಲ್ಲಿಲ್ಲ ಇರಿಯಮ್ಮ ದಯವಿಟ್ಟು ನೀವೊಬ್ಬರೇ ಹೋಗ್ಬೇಡಿ ನಿಮ್ಮ ಅಮ್ಮಂಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೋತಾರೆ ನಿಮ್ ಜೊತೆ ನಾನು ಬರ್ತೀನಿ ನಮ್ಮನೆ ಹತ್ರ ಇವತ್ತು ಒಂದು ಆಕ್ಸಿಡೆಂಟ್ ಆಗೋಯ್ತು ಆಕ್ಸಿಡೆಂಟಾ ಯಾರಿಗೇನಾಯ್ತು ದೇವ್ರು ದೊಡ್ಡವನು ಅಮ್ಮವ್ರೆ ಯಾರಿಗೂ ಏನೂ ಆಗಲಿಲ್ಲ ಆದರೆ ಪ್ರಿಯಮ್ಮ ಜ್ಞಾನ ತಪ್ಪಿಟ್ಟಿದ್ರು ಏನು ಪ್ರಿಯನ್ಗೆ ಆಮೇಲೆ ಆಮೇಲೆ ಅವರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಮಲಗಿಸ್ಕೊಂಡಿದ್ದೆ ಅಯ್ಯೋ ದೇವ್ರೆ ಪ್ರಿಯಾ ಪ್ರಿಯಾ ಏನಮ್ಮ ಇದೆಲ್ಲ ಇನ್ನೇನು ಪೆಟ್ಟಾಗಿಲ್ಲ ತಾನೆ ಪ್ರಿಯಾ ರಾಶಾಗಿ ಡ್ರೈವ್ ಮಾಡ್ಬೇಡ ಅಂತ ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು ಅದು ನಾನಿವತ್ತು ತುಂಬ ಅಪ್ಸೆಟ್ ಆಗೋಗಿದ್ದೀನಿ ಮಾಮ್ ನನ್ನ ಕಂಡ್ರು ನಾನೇ ಕಳ್ಕೊಂಬಿಟ್ಟಿದ್ದೆ ಪ್ರಿಯಾ ಅಂಥದ್ದು ಏನಾಯ್ತಮ್ಮ ಮಾಮ್ ಇಷ್ಟು ದಿವಸ ನನ್ನ ಕಾರ್ ಹೊಡೆದ್ರೆ ಯಾರಾದ್ರೂ ಕೈ ಕಾಲು ಕಳ್ಕೋತಿದ್ರು ಇಲ್ಲ ಪ್ರಾಣನೇ ಕಳ್ಕೋತಿದ್ರು ಆದ್ರೆ ಇವತ್ತು ನಾನೇ ಅನ್ಕಾನ್ಶಿಯಸ್ ಆಗಿ ಬಿದ್ದ್ಬಿಟ್ಟಿದ್ದೆ ನನ್ಗೆ ಎಚ್ಚರ ಬಂದು ಕಣ್ ತೆಗೆದ ತಕ್ಷಣ ನಿನ್ನ ನೋಡ್ಬೇಕು ಅನ್ಸ್ತು ಅದಕ್ಕೆ ಓಡ್ ಬಂದ್ಬಿಟ್ಟೆ ಅಳ್ಬೇಡಮ್ಮ ಅಳ್ಬೇಡಮ್ಮ